ಒಂದಾನೊಂದು ಕಾಲದಲ್ಲಿ ಶ್ರೀಕೃಷ್ಣ ಪರಮಾತ್ಮ ನಾರದಂಗೆ ಶಾಪ ಹಾಕ್ತಾನೆ. ಇವತ್ತು ನಿನಗೆ ಶಾಪ ಕೊಡ್ತಾ ಇದ್ದೀನಿ, ನೀನು ಭೂಲೋಕಕ್ಕೆ ಹೋಗಿ ಒಂದ್ ಹುಡುಗಿನ ಲವ್ ಮಾಡಿ ಅವ್ರ ಮನೇಲಿ ಇರೋರ್ನೆಲ್ಲಾರನು ಕನ್ವಿನ್ಸ್ ಮಾಡಿ ಅದೇ ಹುಡುಗಿನ ಜ್ಯೇಷ್ಠ ಪುತ್ರ ಜ್ಯೇಷ್ಠ ನಕ್ಷತ್ರ ಆಯಿಂದ ಹೆಸರಿ ಒಳ್ಳೇದಾಗುತ್ತೆ. ಆಯಿಂದ ಅಂದ್ರೆ ಆರ್ಯವರ್ಧನ್ ಅಂತ ಇಡೋಣ. ಒಂದೊಳ್ಳೆ ಹೆಸರನ್ನ ನಾನಿಡ್ತೀನಿ ಅಪ್ಪಣ್ಣ. ಇವರೇ ನಮ್ಮ ಅಪ್ಪ ನಾರಾಯಣ್. ಇವ್ರು ಎಲ್ಲಾ ವಿಚಾರದಲ್ಲೂ ಎಸ್ ನಾರಾಯಣ್, ಲವ್ ವಿಚಾರದಲ್ಲಿ ಮಾತ್ರ ನೋ ನಾರಾಯಣ್. ಈಗ ನಾಳೆ ಈ ಮಗು ಬೆಳೆಯುತ್ತೆ, ಲವ್ ಬರುತ್ತೆ ಅಂತ ಇಟ್ಕೊಳ್ಳಿ, ಆಗ ಹೆಣ್ಣುಮಕ್ಕಳು ಇವನನ್ನ ಏನಂತ ಕೂಗ್ಬೇಕು? ಅಪ್ಪ ಅಂತಾನಾದ್ರೂ ಕರೀಲಿ, ಅಣ್ಣ ಅಂತಾನಾದ್ರೂ ಕರೀಲಿ, ಲವ್ವರ್ ಅಂತ ಮಾತ್ರ ಕರಿಬಾರ್ದು. ನಾನು ಗರ್ಲ್ ಫ್ರೆಂಡ್ ಸಿಕ್ ಲವ್ ಮ್ಯಾರೇಜ್ ಆಗೋಂತೂ ಈ ಆಫೀಸ್ ಅಲ್ಲಿ ಯಾವ ಲವ್ವರ್ನು ಒಂದಾಗದ್ ಬಿಡಲ್ಲ. ಲೋಚಿನಿ, ನಿನಗ್ ಪ್ರಸಾದ ಸಿಕ್ಕಿಲ್ಲ ಅಂತ ಅನ್ಬಿಟ್ಟು ದೇವಸ್ಥಾನಕ್ಕೆ ಪೀಗ ಹಾಕೋದು ತಪ್ಪುಕೊಳ ಬಂಗಾರು. ಲೇ, ಏರಿಯಾ ಪೂರ್ತಿ ಕರೆಂಟ್ ಇಲ್ಲ ಅಂದ್ರೆ ಬೇಜಾರಾಗಲ್ಲ ಕಣ? ನಮ್ಮನೇಲಿ ಮಾತ್ರ ಕರೆಂಟ್ ಇಲ್ಲ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಅವನೊಬ್ಬ ಹೆಚ್ಚಾಗಿದ್ದಾನೆ ಸರ್, ಸ್ಯಾಡಿಸ್ಟ್ ನನ್ ಮಗ. ಅವನಿಗೆ ಲವರ್ಸ್ ಲವ್ ಮ್ಯಾರೇಜ್ ಉಂಟ ಆಗದೇ ಇಲ್ಲ ಸರ್. ಅಂದ್ರೆ ಈ ಆಫೀಸ್ ಅಲ್ಲಿ ಕಪಲ್ಸ್ ಇಲ್ವಾ? ಮನುಷ್ಯ ಹೋಗ್ಲಿ, ಕಪಲ್ ದೇವ್ರುಗಳೇ ಇಲ್ಲ ಸರ್. ಅಯ್ಯೋ ಸರ್, ಈ ಫೋಟೋಗಳಾದ್ರೂ ಹೆಂಗಾದ್ರೂ ತಡ್ಕೋಬಹುದು. ಆದ್ರೆ ನಾನು ಆಫೀಸಿಗೆ ಬಂದ ಮೊದಲನೇ ದಿನ ಕೃಷ್ಣ ಅಂತ ಟ್ಯಾಟೂ ಹಾಕಿಸ್ಕೊಂಡಿದ್ದೆ. ಆಮೇಲೆ ಅದು ಹುಡುಗಿಯಲ್ಲಿ ಅಂತ ಅತ್ತೆ. ಹುಡುಗಿ ಯಾಕೆ ಇಲ್ಲಿ ಕಾಣಿಸ್ಕೋಬೇಕು ಅಂದ್ರೆ ಅವಳು ಅವಳ ಮನೇಲಿ ಇದ್ದಾಳೆ. ಅವಳ ಮನೇಲಿ? ಇಫ್ ಯು ಆರ್ ಲೋಫರ್, ಐ ಆಮ್ ಯುವರ್ ಫಾದರ್. ನೀನ್ ಆದಷ್ಟು ಬೇಗ ಲವ್ ಮಾಡಪ್ಪ ಪ್ಲೀಸ್. ಹೌದಲ್ಲ, ಇಲ್ಲ ಅಂದ್ರೆ ಬಡ್ಡಿ ಮಗ ನಾಳೆ ಬರೀ ವಾಯ್ಸ್ ಮೆಸೇಜ್ ವಿಡಿಯೋ ಕಾಲ್ ತೋರಿಸ್ಬಿಟ್ಟು ಮದುವೆ ಮಾಡಿಸ್ಬಿಡ್ತಾನೆ. ಐ ಲವ್ ಯು. ನಾನು ಈ ಕಡೆ ಬಗ್ಗೆ ಏನ್ ಬಾಯ್ಬಿಟ್ಕೊಂಡು ನೋಡ್ತೀಯ? ಚೆಡ್ಗೋಗು. ದಿಸ್ ಇಸ್ ಕಲ್ಟ್ ಆರ್ಟ್ ಆಫ್ ಲವಿಂಗ್. ಒಂದಾನೊಂದು ಕಾಲದಲ್ಲಿ ನೀವು ಒಂದ್ ಹುಡುಗಿನ ಲವ್ ಮಾಡಿರ್ತೀಯ, ಕಾಲಾನು ಕಾಲಕ್ಕೆ ಆ ಹುಡುಗಿ ನಿಮಗೆ ಸಿಕ್ಕಿಲ್ಲ. ವಯಸ್ಸಾದ್ಮೇಲೆ ಆ ಹುಡುಗಿನೂ ಆ ಹುಡುಗನು ಒಂದು ಮಾಡಿಕೊಳ್ಳುವಂತ ಜಾಗವೇ ಈ ಓಲ್ಡ್ ಏಜ್ ಲವರ್ಸ್ ಹೋಮ್. ನಿನ್ ಮಗನ್, ನಿನ್ ಮೊಮ್ಮಗನ್, ನಿನ್ ಮೊಮ್ಮಗನ್. ಸಿಸ್ಟರ್ಸ್, ಒಂದ್ ನಿಮಿಷ, ಇದು ಯಾವ ತರ ಗಲಾಟೆಗೆ? ನೀವೆಲ್ಲ ಜಗಳಾಡ್ಕೊಳ್ಳೋ ಹೊತ್ತಿಗೆ ನಿಮ್ ಅವ್ವನ್ ನಿಮ್ ಅಮ್ಮನ್ ಹಂಗೆ ನಿನ್ ಮಗನ್. ಓಕೆ, ನನ್ ಹಳೆ ಡವ್ಗಳು ಸ್ಕೂಲ್ ಇಂದ ಡವ್ ಹೊಡಿತಾ ಇದ್ರು. ಡವ್ವ ಅಣ್ಣ ಅಣ್ಣ, ನೀವ್ ಅನ್ಕೊಂಡಿರೋ ತರ ಏನಿಲ್ಲಣ್ಣ, ನಾವ್ ಶಿವಣ್ಣ ಭಾವನ ಜೋಡಿ ಅಲ್ಲ, ಅದ್ ಅವಾಗ ಇವಾಗ ಏನಿದ್ರು ರಾಧಿಕಾ ಶಿವಣ್ಣ ಜೋಡಿ. ಮಗನೇ ಯಾಕಣ ಭಾವನಾಗಿರ್ಲಿ ರಾಧಿಕಣ್ಣರಾಗಿರ್ಲಿ, ನನ್ನ ಮಗನೇ ನೀನ್ ಶಿವಣ್ಣನಾ? ಯಾವುದೇ ಕಾರಣಕ್ಕೂ ನೀನ್ ಅವಳ ಮದ್ವೆ ಆಗಬಿಡಲ್ಲ. ಓ ಕರೆಕ್ಟ್, ನೀನ್ ಎಲೆಕ್ಷನ್ ನಿಂತ್ಕೊಳ್ತಿದ್ಯ ಅಲ್ವಾ? ನೀನ್ ಯಾವ ಏರಿಯಾದಲ್ಲಿ ಎಲೆಕ್ಷನ್ ನಿಂತ್ಕೊಳ್ತಿದ್ಯೋ ಅದೇ ಏರಿಯಾದಲ್ಲಿ ಗೆದ್ದೋರ್ಸ್ತೀನಿ. ಗೆಲ್ಲಿಲ್ಲ ಅಂದ್ರೆ ನಮ್ಮಪ್ಪನಾಣೆ, ನಿನ್ನಂತೂ ಗೆಲ್ಲೋದಿಕ್ ಬಿಡೋದಿಲ್ಲ. ಅದು ಆಗಿಲ್ಲ ಅಂದ್ರೆ ನಾನೇ ಮುಂದೆ ನಿಂತು ನಿಮ್ ಮದ್ವೆ ಮಾಡಿಸ್ತೀನಿ. ನೀನೇನು ಯೋಚನೆ ಮಾಡ್ಬೇಡಪ್ಪ, ನಮ್ಮ ಎಲ್ಲರ ಸಪೋರ್ಟ್ ನಿನಗಿದೆ. ಈ ಸಲ ಎಲೆಕ್ಷನ್ ನಲ್ಲಿ ನಿನ್ನ ಟಾಪ್ ನಿಲ್ಲಿಸ್ತೀವಿ. ವಿ ಆರ್ ನಾಟ್ ಓಲ್ಡ್, ವಿ ಆರ್ ಎಕ್ಸ್ಪೀರಿಯನ್ಸ್ಡ್. ಮುನಿಸ್ವಾಮಿ, ಯಾವನ ಇವನು? ನಾನು ಮೇಡಮ್. ಏ ಸೆಕ್ಸ್ ಅನ್ನ ಕಡೆ ಏನೇ ಬರ್ದಿದ್ಯಾ? ಅದೇ ಪ್ರಯತ್ನ ಮಾಡ್ತೀನಿ ಅಂತ ಬರ್ದಿದ್ದೀನಿ. ವಯಸ್ಸಾಯ್ತಲ್ಲ ಮೇಡಮ್, ಮೇಲ ಫಿಮೇಲ ಅಂತ ಬರಿಬೇಕಲ್ವಾ? ಯು ಆರ್ ರಿಜೆಕ್ಟೆಡ್.